Nati style chicken biryani. ಕಡಲೆಕಾಯಿ ಎಣ್ಣೆ ಏಲಕ್ಕಿ ಗೋಡಂಬಿ ಪಲಾವ್ ಎಲೆ ಈರುಳ್ಳಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಫ್ರೈ ಆಗೋದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮೆಣಸಿನಕಾಯಿ ಟೊಮೊಟೊ ಪುದೀನ ಯಾರು ಹೇಳಿದ್ರಪ್ಪ ಬೆಂಕಿ ನವೀನ್ ಅಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚಿಕನ್ ಅರಿಶಿನ ಪುಡಿ ಮನೆಯಲ್ಲಿ ರುಬ್ಬಿರುವ ಬಿರಿಯಾನಿ ಮಸಾಲ ಖಾರದ ಪುಡಿ ಧನಿಯಾ ಪುಡಿ ಗರಂ ಮಸಾಲ ಸ್ವಲ್ಪ ಮೊಸರು ಫುಲ್ಲು ಕುದಿ ಬರೋವರೆಗೂ ತಿರ್ಕೋಬೇಕು. ಮುಕ್ಕಾಲು ಭಾಗ ಬಿರಿಯಾನಿ ಇದರಲ್ಲೇ ಹಾಕೋಗ್ಬಿಡುತ್ತೆ. ಚಿಕನ್ ಈಗ ಮುಕ್ಕಾಲು ಭಾಗ ಬೆಂದಿದೆ, ಈಗ ರೈಸ್ ಹಾಕ್ಕೊಳ್ಳೋಣ. ಎಷ್ಟು ಅಕ್ಕಿ ಹಾಕೋತೀರೋ ಅದರ ಮೂರು ಪಟ್ಟು ನೀರು ಹಾಕ್ಕೋಬೇಕು. ಇದೆ ಲೋ ಸುನಿ, ಕುಕ್ಕಿಂಗ್ ಬೇಡ ಬೇಡ ಅಂದ್ರೆ ನನ್ನ ಮಾತೇ ಕೇಳಲಿಲ್ಲ. ಇವಾಗ ನೋಡು, ಅನುಭವಿಸು, ಮಳೆ ಬರ್ತೈತೆ. ಹಿಂಗೆ ಪೀಸ್ ತಿಂದು ತಿಂದು ಆಮೇಲೆ ಬಿರಿಯಾನಿ ಇವಾಗ ಖುಷ್ಕ ಆಗ್ಬಿಟ್ಟತ್ತೋ. ಸ್ವಲ್ಪ ತುಪ್ಪ ಹಾಕೊಳ್ಳಿ. ಬಿರಿಯಾನಿ ರೆಡಿಯಾಗಿದೆ. ಒಂದು 10 ನಿಮಿಷ ದಮ್ಗೋಸ್ಕರ ಇಟ್ಟಿದ್ದೀವಿ. ನಾಟಿ ಸ್ಟೈಲ್ ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ. ಪೀಸ್ ಎಲ್ಲ ಸೂಪರಾಗಿ ಬೆಂದಿದೆ. ಪೀಸ್ಗೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಬಿರಿಯಾನಿ ಮಾತ್ರ ಸೂಪರಾಗಿದೆ. ಅಷ್ಟು ಆತ್ಮೀಯ ಗೆಳೆಯ ಸುನೀಲ್ ಮಾಡಿರೋ ಬಿರಿಯಾನಿ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.